Hello everyone, welcome back to Hemashree's YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಮ್ಯಾಂಗೋ ಕೋಕೋನಟ್ ಲಡ್ಡು. ತುಂಬಾ ಕ್ವಿಕ್ ಆಗಿ ಮಾಡಬಹುದಾದಂತ ಸ್ವೀಟ್ ರೆಸಿಪಿ ಇದು. ಒಂದೇ ಒಂದು ಮಾವಿನ ಹಣ್ಣು ಸ್ವಲ್ಪ ಆಗುವಷ್ಟು ಕೊಬ್ಬರಿ ಇದ್ರೆ ಸಾಕು. ತುಂಬಾ ಟೇಸ್ಟಿಯಾದ ಮತ್ತೆ ಮಕ್ಕಳು ತುಂಬಾ ಇಷ್ಟಪಡುವಂತ ಲಡ್ಡು ರೆಡಿ ಆಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲೇ ಹೇಳಿದಾಗೆ ಈ ಸ್ವೀಟ್ ಮಾಡೋದಕ್ಕೆ ಒಂದೇ ಒಂದು ಮಾವಿನ ಹಣ್ಣು ಇದ್ರೆ ಸಾಕು. ಮಾವಿನ ಹಣ್ಣನ್ನ ಈ ರೀತಿ ಕಟ್ ಮಾಡಿ ಅದರ ಪಲ್ಪ್ ಮಾತ್ರ ತಗೋತಾ ಇದ್ದೀನಿ ನಾನು. ಈ ರೀತಿ ಮಾಡ್ಕೊಂಡು ಎಲ್ಲ ಒಂದು ಬೌಲಲ್ಲಿ ಇಟ್ಕೊಳ್ಳೋಣ. ಈಗಿದೆ ಮಾವಿನ ಹಣ್ಣಿಗೆ ನಾನೀಗ 3 ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಮತ್ತು 1-2 ಕಾಳು ಆಗುವಷ್ಟು ಏಲಕ್ಕಿ ಹಾಕೊಂಡು ಈ ರೀತಿ ಬ್ಲೆಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನಲ್ಲಿ 1.5 ಕಪ್ ಆಗುವಷ್ಟು ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ತಗೊಂಡಿದ್ದೀನಿ. ಅದನ್ನೆಲ್ಲ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡೋಣ. 2-3 ನಿಮಿಷ ಆಗುವಷ್ಟು. ಇದಕ್ಕೆ 1-2 ಸ್ಪೂನ್ ತುಪ್ಪನೂ ಹಾಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಒಂದು ಸ್ವಲ್ಪ ಘಮ ಘಮ ಅನ್ನೋವಾಗ ನಾವಾಗಲೇ ಮಾಡಿಟ್ಕೊಂಡಿದ್ವಲ್ಲ ಮ್ಯಾಂಗೋ ಪ್ಯೂರಿ ಪಲ್ಪ್ ಎಲ್ಲ ತೆಗೆದು ಅದನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮು ಮೀಡಿಯಂ ಫ್ಲೇಮಲ್ಲಿರಲಿ. 1-2 ನಿಮಿಷ ಆದರೆ ಸಾಕು. ಈ ಟೈಮಲ್ಲಿ ಇದಕ್ಕೆ ನಾನು 2 ಸ್ಪೂನ್ ಆಗುವಷ್ಟು ಮಿಲ್ಕ್ ಪೌಡರ್ ಹಾಕ್ಕೋತಾ ಇದ್ದೀನಿ. ಮಿಲ್ಕ್ ಪೌಡರ್ ಇಲ್ಲ ಅಂದರೂ ಪರವಾಗಿಲ್ಲ, ಹಾಕಿದ್ರೆ ಇನ್ನು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇದನ್ನೆಲ್ಲ ಈಗ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾಗಿ ಬಿಡೋಣ, ತುಂಬ ತಣ್ಣಗಾಗಬಾರ್ದು, ಬೆಚ್ಚಗಿದ್ರೆ ಚೆನ್ನಾಗಿರುತ್ತೆ. ಕೈಗೊಂದು ಸ್ವಲ್ಪ ತುಪ್ಪ ಸವರ್ಕೊಂಡು ಈ ರೀತಿ ಲಡ್ಡು ಥರ ಉಂಡೆ ಮಾಡ್ಕೋಬೇಕು. ಅದಾದಮೇಲೆ ಇನ್ನೊಂದು ಬೌಲಲ್ಲಿ ಸ್ವಲ್ಪ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ತೊಗೊಂಡಿರ್ತೀವಲ್ಲ ಅದರಲ್ಲಿ ಇದನ್ನು ರೋಲ್ ಮಾಡ್ಕೊಬೇಕು. ಡ್ರೈ ಜಾಮೂನ್ ಎಲ್ಲ ರೋಲ್ ಮಾಡ್ತೀವಲ್ಲ ಆ ರೀತಿ ರೋಲ್ ಮಾಡಬೇಕು. ಆಗ ರೆಡಿ ಆಗುತ್ತೆ ನೋಡಿ. ಈಗ ಮ್ಯಾಂಗೋ ಕೋಕೋನಟ್ ಲಡ್ಡು ತುಂಬ ಸಿಂಪಲ್ ಸ್ವೀಟ್ ಇದು, ಕ್ವಿಕ್ಕಾಗಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಮಾವಿನ ಹಣ್ಣು ಕಾಲದಲ್ಲಿ ಇದೊಂದು ಸ್ವೀಟ್ ಟ್ರೈ ಮಾಡಲೇಬೇಕು. ಲಾಸ್ಟಲ್ಲಿ ಅದ್ರ ಮೇಲೆ ಸ್ವಲ್ಪ ಬಾದಾಮಿ ಹಾಕ್ಕೋತಾ ಇದ್ದೀನಿ. ಬೇಕಿದ್ರೆ ಪಿಸ್ತಾ ಗೋಡಂಬಿ ಕೂಡ ಹಾಕೊಬೋದು. ನೋಡಿ, ಸೂಪರ್ ಟೇಸ್ಟಿಯಾದ ಜ್ಯೂಸಿಯಾದ ಮ್ಯಾಂಗೋ ಕೋಕೋನಟ್ ಲಡ್ಡು ರೆಡಿಯಾಗಿದೆ. ತುಂಬ ಕ್ವಿಕ್ಕಾಗಿ ಮಾಡ್ಬೋದು. ಒಂದ್ಸತಿ ಟ್ರೈ ಮಾಡಿ. ಇಷ್ಟೊಂದು ಸುಲಭನ ಈ ಸ್ವೀಟ್ ಮಾಡೋದು ಅಂತ ಅನಿಸುತ್ತೆ. ತುಂಬ ಹೊತ್ತು ಬೇಯಿಸೋದು ಬೇಡ. ಹೇಗನ್ನಿಸ್ತು ನಿಮಗೆ ಈ ರೆಸಿಪಿ? ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು.